ಜಾಣತನವನ್ನು ನನ್ನ ತಲೆ ಮೇಲೆ ಇರುವ ಪ್ರೀತಿಯನ್ನು ಎಷ್ಟು ಹೊಗಳಿದ್ರು ಸಾಲದು. ನಿನ್ನಿಂದ ನನ್ನ ಜೀವನದ ಗತಿ ಬದಲಾಯಿತು. ಅಲ್ಲಿ ಅಣ್ಣ ಅತ್ತಿಗೆಯರಿಗೆ ಅಂಜಿ ಬದುಕಬೇಕಾಗಿತ್ತು. ನಿಮ್ಮ ಕಷ್ಟ ಕಂಡು ಸಂಕಟವಾಗುತ್ತಿತ್ತು. ಬೆವರು ಸುರಿಸಿ ಕಷ್ಟಕೊಂಡು ದುಡಿದುಕೊಂಡು ಬಂದ ನಿಮ್ಗೆ ಸಂತೋಷವಾಗಿ ಮಾತನಾಡೋಣ ಅಂದ್ರೆ ಆ ನಿಮ್ಮ ಅತ್ತಿಗೆ ಕಾಟ. ಸ್ವತಂತ್ರವಾಗಿ ಮನೆಯಲ್ಲಿ ಬದುಕಲು ಅವಕಾಶವಿರಲಿಲ್ಲ. ಅದಕ್ಕಾಗಿ ಉಪಾಯವನ್ನು ಮಾಡಿ ನಾನು ನಿಮ್ಮನ್ನು ಗೆದ್ದಿಗೆ ಕರೆದುಕೊಂಡು ಬಂದೆ. ಈಗ ಹೇಗಿದೆ ರಾಜ ಈ ಜೀವನ? ಚೆನ್ನಾಗಿದೆ ಶಿಲ್ಪ. ಕೈ ಕೆಸರಾಗುವುದಿಲ್ಲ, ತಡೆವು ಬಾಯಾರಿಕೆ ಮೊದಲೇ ಇಲ್ಲ. ಎಲ್ಲವನ್ನು ಆಳು ನೋಡಿಕೊಳ್ಳುವಾಗ ನಿಜಕ್ಕೂ ನಾನು ಈ ತೋಟದ ಸಾಹುಕಾರನೆಂದು ನನಗೆ ಅನುಮಾನ ಬರ್ತಾ ಇದೆ. ಹೊಟ್ಟೆ ತುಂಬ ಅಮೃತದಂತೆ ಊಟವನ್ನು ಮಾಡಿ ನಿಮ್ಮ ತೋಳುಗಳಲ್ಲಿ ಖುಷಿಯನ್ನು ಪಡೆದುಕೊಂಡು ಜೀವನ ನಡೆಸುವುದೇ ನನ್ನ ಸಾರ್ಥಕ ಜೀವನ. ಸತ್ಯವಾದ ಮಾತನ್ನೇ ಹೇಳಿದೆ ಶಿಲ್ಪ. ನಿನ್ನ ಕೈಯ ತುತ್ತುಕೊಂಡು ಪ್ರೀತಿಯ ಸಭೆಯನ್ನು ಕಂಡು ಸ್ವರ್ಗವನ್ನೇ ನಿನ್ನಲ್ಲಿ ನಾ ಕಂಡಿರುವಾಗ ಈ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ನೀನು ನನ್ನ ಹೆಂಡತಿಯಾಗಬೇಕೆಂದು ಆ ತಾಯಿನಾಯವನಿಗೆ ನಾನು ಬೇಡಿಕೊಳ್ಳುವೆ. ನಾನು ಕೂಡ ಅಷ್ಟೇ. ನಿಮ್ಮನ್ನು 7 ಜನ್ಮಕ್ಕೂ ನೀವೇ ನನ್ನ ಪತಿಯಾಗಬೇಕೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಹಾಗೆ ಬದುಕುವಂತಹ ಸಾರ್ಥಕ ಜೀವನ ನನ್ನದಾಗಿರಲಿ. ಕಲಿತ ಕನ್ಯೆಯ ಕೈ ಹಿಡಿದು ಏನು ಅರಿಯದ ಆಜ್ಞೆಯ ಜೊತೆ ಸಂಸಾರ ಬಂಡಿ ಸಾಗಿಸುವುದು ಅಪರೂಪದ ಹೆಣ್ಣು ನೀನು. ನಿನ್ನ ತ್ಯಾಗಮಯ ಬದುಕಿನಿಂದ ಚರಿತ್ರೆಯಲ್ಲಿ ಹೆಸರು ಉಳಿಯಲಿ ಶಾಶ್ವತ. ಅಂತ ಹೊಗಳಿಕೆಗೆ ಅರ್ಹಳಲ್ಲ ನಾನು. ನಿಮ್ಮ ಪಾದ ಪೂಜೆಯನ್ನು ಮಾಡಿ ನಿಮ್ಮ ಪಾದ ಪೂಜೆಯನ್ನು ಮಾಡುತ್ತಾ ನಿಮ್ಮ ಸೇವಕಿಯಾಗಿರುವುದಷ್ಟೇ ನನ್ನ ಬಾಳು. ದೇವಲೋಕದ ಅಪ್ಸರೆ ನೆರೆಗಿಳಿದು ಬಂದಾಗ ಸುಖ ಸಿಗದೆ ಇನ್ನೇನಾಗುವುದು ಶಿಲ್ಪ. ನೀನು ಆಡಿಸಿದಂತೆ ಆಡುವ ಗೊಂಬೆ ನಾನು. ಏಳು ನವಿಲುಗಳು ಎಷ್ಟು ಚೆನ್ನಾಗಿ ಅವುಗಳಂತೆ ನಾವು ಹಾಡಿ ನಲಿಯೋಣವೇ? ನಿನ್ನ ಇಷ್ಟವೇ ನನ್ನ ಇಷ್ಟ ಶಿಲ್ಪ.